ದೇವನಹಳ್ಳಿ ತಾಲೂಕು ವಿಜಯಪುರದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲಾ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಅಂಗವಾಗಿ ಮಧುಮೇಹ, ರಕ್ತದೊತ್ತಡ ಹಾಗೂ ಕ್ಯಾನ್ಸರ್ ರೋಗಗಳ ಬಗ್ಗೆ ಅರಿವು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಂಜಯ್, ಸರ್ಕಾರಿ ಬಾಲಕಿಯರ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಕೃಷ್ಣಮೂರ್ತಿ, ಆರೋಗ್ಯ ಇಲಾಖೆ ಸಿಬ್ಬಂದಿ, ಶಿಕ್ಷಕ ವರ್ಗ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ತಂಬಾಕು ಉತ್ಪನ್ನಗಳಿಂದ ಹಾಗೂ ಮದ್ಯಪಾನದಿಂದ ಹಲವು ರೀತಿಯಾದ ಕ್ಯಾನ್ಸರ್ ರೋಗ ಬರುತ್ತದೆ. ಇದರಿಂದ ಮರಣ ಹೊಂದುವ ಸಾಧ್ಯತೆ ಹೆಚ್ಚು ಹಾಗೂ ಇಂದಿನ ಆಹಾರ ಪದ್ಧತಿ ಬದಲಾವಣೆಯಿಂದಲೂ 60% ಜನ ಸಾವನ್ನಪ್ಪುತ್ತಿದ್ದಾರೆ. ಆದ್ದರಿಂದ ಸಾರ್ವಜನಿಕರು ಈ ಬಗ್ಗೆ ಅರಿವು ಮೂಡಿಸಿಕೊಳ್ಳಬೇಕು ಎಂದು ಜಿಲ್ಲಾ ಮಲೇರಿಯಾ ರೋಗ ನಿಯಂತ್ರಣಾಧಿಕಾರಿ ಡಾಕ್ಟರ್ ಧರ್ಮೇಂದ್ರ ತಿಳಿಸಿದರು. ಯಾವುದೇ ಒಂದು ಸಮಸ್ಯೆಯಿಂದ ಈ ಒಂದು ಕ್ಯಾನ್ಸರ್ ಬರುತ್ತೆ ಅಂತ ನಾವೆಲ್ಲ ಈ ಸಂದರ್ಭದಲ್ಲಿ ತಿಳ್ಕೋಬೇಕಾಗಿದೆ. ಸೊ ಮುಖ್ಯವಾಗಿ ಈ ಕ್ಯಾನ್ಸರ್ ಅಥವಾ ಅಧಿಕ ರಕ್ತದೊತ್ತಡ ಅಥವಾ ಮಧುಮೇಹಕ್ಕೆ ಮುಖ್ಯವಾದ ಕಾರಣ ಏನು? ತಂಬಾಕು ಅಥವಾ ತಂಬಾಕು ಉತ್ಪನ್ನಗಳನ್ನು ಸೇವನೆ ಮಾಡುವುದು, ಸಿಗರೇಟ್ ಸೇವನೆ ಮಾಡುವುದು, ಇದರ ಜೊತೆಯಲ್ಲಿ ಅಧಿಕವಾಗಿ ಮದ್ಯಪಾನ ಮಾಡೋದ್ರಿಂದಲೂ ಸಹ ನಮಗೆ ಅನೇಕ ರೀತಿ ಕ್ಯಾನ್ಸರ್ ಬರುತ್ತದೆ. ಮುಖ್ಯವಾಗಿ ನಮಗೆ ಈ ಒಂದು ತಂಬಾಕು ಉತ್ಪನ್ನಗಳಿಂದ ಹಲವು ರೀತಿ ಕ್ಯಾನ್ಸರ್ ಬರುತ್ತೆ. ಬಾಯಿ ಕ್ಯಾನ್ಸರ್ ಇರ್ಬೋದು ಅಥವಾ ಶ್ವಾಸಕೋಶ ಕ್ಯಾನ್ಸರ್ ಇರ್ಬೋದು, ಗಂಟಲು ಕ್ಯಾನ್ಸರು ಅಥವಾ ನಮ್ಮ ಗರ್ಭಕೋಶದ ಕ್ಯಾನ್ಸರು, ಮೂತ್ರಪಿಂಡ ಅಥವಾ ಮೂತ್ರಕೋಶದ ಕ್ಯಾನ್ಸರ್ಗಳು ಈ ಒಂದು ತಂಬಾಕು ಉತ್ಪನ್ನಗಳನ್ನ ಸೇವನೆ ಮಾಡೋದ್ರಿಂದ ಬರುತ್ತೆ. ಇಲ್ಲಿ ನಾವು ಪಿಕ್ಚರಲ್ಲೂ ತೋರಿಸಿದ್ದೀವಿ. ಸೊ ಯಾರು ತಂಬಾಕು ಜಿಗಿಯುವ ತಂಬಾಕು ಉಪಯೋಗಿಸ್ತಾರೆ ಅವರಿಗೆ ಬಾಯಿ ಕ್ಯಾನ್ಸರ್ ಬರುತ್ತೆ. ಸೊ ಅವರಿಗೆ ಗೊತ್ತಿರಲ್ಲ ಮೊದಲು ಮೊಟ್ಟ ಮೊದಲು ಬಾಯಿ ಕ್ಯಾನ್ಸರ್ ಹೇಗೆ ಬರುತ್ತೆ, ಯಾಕೆ ಬರುತ್ತೆ ಅಂತ. ಅವ್ರು ಒಂದ್ಸರಿ ಆ ಒಂದು ಚಟಕ್ಕೆ ಬಲಿಯಾದ ಮೇಲೆ ತಂಬಾಕು ಉತ್ಪನ್ನಗಳಿಗೆ, ನಂತರ ಅವರಿಗೆ ಬಾಯಿ ಕ್ಯಾನ್ಸರ್ ಬರುತ್ತೆ. ಅದೇ ರೀತಿ ಯಾರು ಸ್ಮೋಕ್ ಮಾಡ್ತಾರೆ ಅವರಿಗೆ ಲಂಗ್ ಕ್ಯಾನ್ಸರ್ ಬರುತ್ತೆ, ಲಂಗ್ಸ್ ಹೇಗಿದೆ ಕಪ್ಪಿದೆ. ಸೊ ಅವರಿಗೆ ಉಸಿರಾಡ್ಲಿಕ್ಕೆ ತೊಂದರೆ ಆಗುತ್ತೆ, 10-15 ವರ್ಷ ಆದಮೇಲೆ ಅವರು ಮರಣ ಹೊಂದುವ ಸಂಭವ ಹೆಚ್ಚಿಗೆ ಇರುತ್ತೆ. ಈ ಕ್ಯಾನ್ಸರ್ ಅಥವಾ ಅಧಿಕ ರಕ್ತದೊತ್ತಡ ಅಥವಾ ಈ ಒಂದು ಮಧುಮೇಹ ಕಾಯಿಲೆಯಿಂದ ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಒಟ್ಟು 60% ಹೆಚ್ಚಿಗೆ ಏನು ಸಾವಾಗ್ತಾ ಇದೆ ಈ ಒಂದು ಅಸಾಂಕ್ರಾಮಿಕ ರೋಗಗಳಿಂದಲೇ ಆಗ್ತಾ ಇದೆ. ಸೊ ಹಂಗಾಗಿ ನಾವು ಇದ್ರ ಬಗ್ಗೆ ಹೆಚ್ಚಿಗೆ ಒತ್ತು ಕೊಡಬೇಕು. ಸೊ ಒಂದು ಅಂದ್ರೇನು ಅಂತ ಹೇಳಿದ್ರೆ, ಒಂದು ತಂಬಾಕು ಉತ್ಪನ್ನ ಸೇವನೆ ಮಾಡೋದ್ರಿಂದ, ಇನ್ನೊಂದು ಅಧಿಕ ಮದ್ಯಪಾನ ಮಾಡೋದ್ರಿಂದ, ಮತ್ತೆ ನಮ್ಮ ಆಹಾರದ ಪದ್ಧತಿ, ನಮ್ಮ ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಆಗಿರುವುದರಿಂದ ನಮಗೆ ಹೆಚ್ಚಿಗೆ ಕ್ಯಾನ್ಸರ್ ರೋಗಗಳು.